ಹಲೋ ಫ್ರೆಂಡ್ಸ್, ಹೇಗಿದ್ದೀರಾ? ವೆಲ್ಕಮ್ ಬ್ಯಾಕ್ ಟು ಮೈ ಯೂಟ್ಯೂಬ್ ಚಾನಲ್. ನಾನು ನಿಮ್ಮ ಕನ್ನಡದ ಮೊದಲನೇ ಫೀಮೇಲ್ ರೋಸ್ಟರ್ Cadet. ಸೊ ನಾನು ತುಂಬ ದಿನಗಳಿಂದ ವೀಡಿಯೋಸ್ ಹಾಕಿರಲಿಲ್ಲ ಚಾನಲಲ್ಲಿ. ತುಂಬ ಜನ ನಂಗೆ ಇನ್ಸ್ಟಾಗ್ರಾಮಲ್ಲೂ ಮೆಸೇಜ್ ಮಾಡಿದ್ರಿ, ಯಾಕೆ ವೀಡಿಯೋಸ್ ಹಾಕಿಲ್ಲ ಅಂತ. ಸೊ ಐ ಆಮ್ ಬ್ಯಾಕ್ ವಿತ್ ಅ ನ್ಯೂ ವೀಡಿಯೋ. ಸೊ ನೀವು ಇನ್ನೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಗೊತ್ತು ಏನು ಮಾಡಬೇಕು ಅಂತ. ಕೆಳಗಡೆ ಕಾಣಿಸ್ತಾ ಇದೆ, ಹೋಗ್ಬಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಸೊ ಹೇಗಿದ್ದೀರಾ ನೀವೆಲ್ಲ? ವೀಕೆಂಡ್ ಪ್ಲ್ಯಾನ್ಸ್ ಏನು ಮಾಡ್ಕೊಂಡಿದ್ದೀರಾ? ಎಲ್ಲಿ ಹೋಗ್ತಾ ಇದ್ದೀರಾ? ಏನು ಸಾರಿ ಮರ್ತೋಗ್ಬಿಟ್ಟೆ, ಕರ್ಫ್ಯೂ ಇದೆ ಅಲ್ವಾ, ಎಲ್ಲೂ ಆಚೆ ಹೋಗೋ ಥರ ಇಲ್ಲ. ಇಷ್ಟು ವರ್ಷ ವೀಕೆಂಡ್ ಅಂದರೆ ನೀವು ಮಾತ್ರ ಪ್ಲ್ಯಾನ್ಸ್ ಮಾಡ್ಕೊತಿದ್ರಿ. ವೀಕೆಂಡ್ ಬಂತು ಅಂದರೆ ಸಾಕು, ಈಗ ಫ್ರೈಡೇ ನೈಟಿಂದ ಸ್ಟಾರ್ಟ್ ಮಾಡ್ಕೊತಿದ್ವಿ ನಾವು ಪ್ಲ್ಯಾನ್ಸ್ ಮಾಡೋಕ್ಕೆ, ಹೊರಗಡೆ ತಿರುಗಾಡೋದಂತೆ, ಫ್ರೆಂಡ್ಸ್ ಜೊತೆ ಟ್ರಾವೆಲ್ ಮಾಡೋದು, ಪಬ್ಬು ಕ್ಲಬ್ ಎಕ್ಸೆಟ್ರಾ ಅಂತ ಎಂಜಾಯ್ ಮಾಡ್ತಿದ್ವಿ. ಯಾಕೆ ನಿಮಗೆ ಮಾತ್ರ ವೀಕೆಂಡಾ? ಈಗೆಲ್ಲ ಹೊಸ ಬಾಸ್ ಎಂಟ್ರಿ ಕೊಟ್ಟಿದ್ದಾರೆ ಎಲ್ಲರ ಲೈಫಲ್ಲಿ. ಸೊ ಈಗ ಕರೋನಾಗೂ ಇರುತ್ತೆ ಅಲ್ವಾ ವೀಕೆಂಡ್ ಎಂಜಾಯ್ ಮಾಡಬೇಕು ಅಂತ. ಕರೋನಾನು ಅಷ್ಟೇ, ವೀಕೆಲ್ಲ ಮನೇಲಿರುತ್ತೆ. ವೀಕೆಂಡ್ ಆಯಿತು ಅಂದರೆ ಕರೋನಾಗೂ ಗೊತ್ತಾಗ್ಬಿಡುತ್ತೆ, ಅದಕ್ಕೆ ಹೊರಗಡೆ ಬರುತ್ತೆ. ಅದಕ್ಕೆ ತಾನೇ ವೀಕೆಂಡ್ ಮಾತ್ರ ಕರ್ಫ್ಯೂ ಮಾಡಿರೋದು. ಕರೋನಾ ಬರೋದನ್ನು ವೀಕೆಂಡ್ ಮಾತ್ರ ಬರುತ್ತೆ. ಇಡೀ ವೀಕ್ ನೀವು ಹೇಗಾದರೂ ತಿರುಗ್ರಿ, ಎಲ್ಲಿಗಾದರೂ ಹೋಗ್ರಿ, ಕರೋನಾ ಸೈಲೆಂಟಾಗಿ ಹಿಂಗೆ ಕೂತಿರುತ್ತೆ. ಬಟ್ ವೀಕೆಂಡ್ ಬಂತು ಅಂದರೆ ಕರೋನಾನು ಎಚ್ಚರ ಆಗುತ್ತೆ, ನೆನ್ಪಿಟ್ಕೊಳ್ಳಿ. ಸೊ ಲಾಸ್ಟ್ ವೀಕೆಂಡ್ ಬಂದುಬಿಟ್ಟು ನ್ಯೂ ಇಯರ್, ನ್ಯೂ ವೀಕೆಂಡ್, ಲೈಕ್ ಫಸ್ಟ್ ವೀಕೆಂಡ್ ಆಫ್ ದ ಇಯರ್ ಇತ್ತು. ಸೊ ನಿಮ್ಗೆ ಅನಿಸಿರುತ್ತೆ, ಅಯ್ಯೋ ಏನಪ್ಪ ನಮಗೆಲ್ಲ ಆಚೆ ಹೋಗಿ ಎಂಜಾಯ್ ಮಾಡೋಕ್ಕಿರಲಿಲ್ಲ, ಆಚೆ ಹೋಗೋಕ್ಕೆ ಇರಲಿಲ್ಲ, ಎಂಜಾಯ್ ಮಾಡೋದು ದೂರ ಬಿಡಿ. ಬಟ್ ಇವ್ರು ಪೊಲಿಟಿಷಿಯನ್ಸ್ ಮಾತ್ರ ರ್ಯಾಲೀಸ್ ಮಾಡ್ತಾಯಿದ್ರು, ಜಾತ್ರೆಯಲ್ಲಿ ಹೋಗ್ಬಿಟ್ಟು ಎಂಜಾಯ್ ಮಾಡ್ತಿದ್ದಾರೆ, ಎಲ್ಲ ಮಾಡ್ತಿದ್ದಾರೆ. ಯಾಕೆ ನಮಗೆ ಮಾತ್ರ ಕೋವಿಡ್ ಬರೋದಾ? ಪೊಲಿಟಿಷಿಯನ್ಸಿಗೆ ಕೋವಿಡ್ ಬರಲ್ಲ ಅಂತ ಈ ಯೋಚನೆ ನಿಮಗೆಲ್ಲ ಬಂದಿರುತ್ತೆ. ಇಲ್ಲ, ಬರೋದೇ ಇಲ್ಲ. ಯಾಕಂದರೆ ಪೊಲಿಟಿಷಿಯನ್ಸು ಮತ್ತು ಈ ಕೋವಿಡ್ದು ಫುಲ್ ಕ್ಲೋಸ್ ಫ್ರೆಂಡ್ಶಿಪ್ ಆಗಿದೆ. ಅದು ಯಾವ ಥರ ಫ್ರೆಂಡ್ಶಿಪ್ಪು ಅಂತ ನಮ್ಗೆ ಅರ್ಥನೂ ಆಗಲ್ಲ ಬಿಡಿ. ಈ ಪೊಲಿಟಿಷಿಯನ್ಸ್ ಎಲ್ಲ ಜನರ ಬಗ್ಗೆ ಯೋಚನೆ ಮಾಡಿ, ಜನರಿಗೋಸ್ಕರ ಕೆಲಸ ಮಾಡಿ, ಜನರಿಗೆ ಒಳ್ಳೇದು ಮಾಡಬೇಕು ಅನ್ನೋದಿರುತ್ತೆ. ಅದು ಬಿಟ್ಟರೆ ಇವ್ರು ಅವ್ರವರಲ್ಲೇ ಕಿತ್ತಾಡೋದು ಬಿಟ್ಟರೆ ನಮ್ಮ ಜನಗೋಸ್ಕರ ಏನು ಮಾಡ್ತಾ ಇದ್ದಾರೆ ಅಂತ ಅರ್ಥ ಆಗ್ತಾ ಇಲ್ಲ. ಈ ಮೊನ್ನೆ ರೀಸೆಂಟಾಗಿ ಲಾಸ್ಟ್ ವೀಕೆಂಡ್ ಆಗಿರೋ ರ್ಯಾಲಿಯಲ್ಲಿ DK ಶಿವಕುಮಾರ್ ಅವರು ಎಲ್ಲ ರ್ಯಾಲಿ ಮಾಡಿದರು. ಎಷ್ಟು ಜನ ಬಂದಿರೋದು, ಒಬ್ಬರು ಮಾಸ್ಕ್ ಹಾಕಿಲ್ಲ. ಬೇರೆಯವ್ರದ್ದು ಬಿಡಿ, ಇವ್ರು ರ್ಯಾಲಿ ಮಾಡ್ತಿದ್ದಾರೆ, ಇವ್ರ ಕಾಮನ್ ಸೆನ್ಸ್ ಇಲ್ವಾ ಇವ್ರು ಮಾಸ್ಕ್ ಹಾಕ್ಕೋಬೇಕಂತ ಗೊತ್ತಿಲ್ವಾ? ಹೊರಗಡೆ ನೋಡಿದರೆ ಗಾಡಿಯಲ್ಲಿ ಹೋಗ್ತಾ ಇರ್ತೀರಾ, ಇಲ್ಲ ಕಾರಲ್ಲಿ ಹೋಗ್ತಾ ಇರ್ತೀರಾ, ನಿಮ್ಮದೇ ಮನೆ ಕಾರಲ್ಲಿ ಇಬ್ಬರು ಹೋಗಿದ್ರು ಇಬ್ಬರು ಮಾಸ್ಕ್ ಹಾಕ್ಕೋಬೇಕು ಅಂತಾರೆ. ಮಾಸ್ಕ್ ಹಾಕ್ಕೊಂಡಿಲ್ಲ ಅಂದರೆ ನಿಲ್ಲಿಸ್ಬಿಟ್ಟು ಫೈನ್ಸ್ ಹಾಕ್ತಾರೆ ನಮ್ಮ ಪೊಲೀಸವರು. ಬಟ್ ಇವ್ರು DK ಶಿವಕುಮಾರ್ ಅವ್ರಿಗೆ ಹೋಗ್ಬಿಟ್ಟು ಸ್ಪಾಟಲ್ಲಿ ಏನಕ್ಕೆ ಇವರೆಲ್ಲ ಮಾಸ್ಕ್ ಹಾಕಿಲ್ಲ? ಅದೇ ನಮ್ಮ ಪಬ್ಲಿಕ್ಕಿಗಾದರೆ ಲಾಠಿ ಎತ್ಕೊಂಡು ಹೊಡಿಯೋಕ್ಕೆ ಬರ್ತೀರಾ ಪೊಲೀಸವರು. ಬಟ್ ಇದೇ DK ಶಿವಕುಮಾರ್ ಅವರು ಕೋವಿಡ್ ಪ್ರೋಟೋಕಾಲ್ಸ್ ಏನು ಫಾಲೋ ಮಾಡದೆ ರ್ಯಾಲಿ ಮಾಡಬೇಕಾದ್ರೆ ಅದೇ ಕೈಯಿಂದ ಲಾಠಿ ಎತ್ತಿ ಹೊಡಿಯೋ ಕೈಯಿಂದ ಹೋಗ್ಬಿಟ್ಟು ಸೆಲ್ಯೂಟ್ ಮಾಡ್ತೀರಲ್ವಾ ಸರ್ ನೀವು? ಏನಿದು ಕರೆಕ್ಟಾ ನೀವು ಮಾಡ್ತಿರೋದು? ರ್ಯಾಲಿಯಲ್ಲಿ ಇನ್ನೊಂದು ಕೆಲವು ಪೀಸ್ ಎಲ್ಲ ತೋರಿಸಿದ್ರು ನಮಗೆ. ಇವರು ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಏನು ದೊಡ್ಡ ಸಾಧನೆ ಮಾಡ್ತಿದ್ದಾರೆ ಅಂತ, ಕೋವಿಡ್ ಟೈಮಲ್ಲಿ ಪ್ರೋಟೋಕಾಲ್ ಫಾಲೋ ಮಾಡಿದೆ ಏನೋ ದೊಡ್ಡ ಸಾಧನೆ ಮಾಡ್ತಿದ್ದಾರೆ ಅಂತ ಜನಗಳ ಜೊತೆ ಸೆಲ್ಫಿ ಬೇರೆ ತಗೊತಿದ್ದಾರೆ. ಇನ್ನು ಐವನ್ ಡಿಸೋಜ್ ಅವರಂದರೆ ಹಾಕಿದ್ದೆ ಸ್ಟೆಪ್ ಹಾಕ್ತಿದ್ದಾರೆ ಫುಲ್ ಕೋವಿಡ್ ಟೈಮಲ್ಲಿ. ಅದನ್ನು ಇವ್ರಿಗೆ ಅವಾಗ ಸೆನ್ಸ್ ಇರಲ್ವಾ? ಲಾಕ್ಡೌನ್ ಮಾಡಿಬಿಟ್ಟು ಎಲ್ಲ ಈ ಕಾಮನ್ ಪೀಪಲ್ ಏನಿರ್ತಾರೆ, ಮಿಡಿಲ್ ಕ್ಲಾಸ್ ಫ್ಯಾಮಿಲಿ, ಲೋವರ್ ಮಿಡಿಲ್ ಕ್ಲಾಸ್ ಫ್ಯಾಮಿಲಿ, ಇವರೆಲ್ಲ ಏನಿರ್ತಾರೆ, ಡೈಲಿ ವೇಜ್ ವರ್ಕರ್ಸ್ ಇರ್ಬೋದು, ಅವ್ರಿಗೆಲ್ಲ ಎಷ್ಟು ತೊಂದರೆ ಆಗ್ತಿರುತ್ತೆ. ಅವ್ರಿಗೆ ಕೆಲ್ಸಕ್ಕೆ ಹೋದರೆ ಮಾತ್ರ ತಿನ್ನಕ್ಕೆ ಮುದ್ದೆ ಇರುತ್ತೆ. ಇಂಥವ್ರಿಗೆ ಮಾತ್ರ ದಾರಿಯಲ್ಲಿ ಕಂಡ್ರೆ ಫೈನ್ ಹಾಕ್ತಾರೆ, ಮಾಸ್ಕ್ ಇಲ್ಲ ಅಂದರೆ ಹಂಗೆ ಹಿಂಗೆ ಅಂತ ಅಂತಾರೆ. ನಮಗೆ ಪೊಲೀಸರನ್ನ ನೋಡಿದರೆ ಯಾವ ಥರ ಇರಬೇಕು ಅಂದರೆ, ಅಲ್ಲಿ ಒಬ್ರು ಪೊಲೀಸ್ ಆಫೀಸರ್ ಅಥವಾ ಪೊಲೀಸ್ ಯೂನಿಫಾರ್ಮ್ ಹಾಕ್ಕೊಂಡು ಒಬ್ರು ಇದ್ದಾರೆ ಅಂದರೆ, ಅಯ್ಯೋ ಇವ್ರು ಇದ್ದಾರೆ, ನಮಗೇನು ಪ್ರಾಬ್ಲಮ್ ಆಗಲ್ಲ, ನಾವು ಸೇಫಾಗಿ ರೀಚ್ ಆಗ್ತೀವಿ, ಇವ್ರು ನಮ್ಮ ಸೇಫ್ಟಿಗೋಸ್ಕರ ಇದ್ದಾರೆ ಅನ್ನೋ ಫೀಲಿಂಗ್ ಬರಲ್ಲ ನಮಗೆ. ಪೊಲೀಸ್ ಇದ್ದಾರೆ ಅಂತ ನೋಡಿದ್ರು ನಮ್ಮ ಹತ್ರ ಲೈಸೆನ್ಸ್ ಇರುತ್ತೆ, RC ಇರುತ್ತೆ, ಪ್ರತಿಯೊಂದು ಇರುತ್ತೆ, ಪೊಲ್ಯೂಷನ್ ಎಮಿಷನ್ ಎಲ್ಲ ಟೆಸ್ಟ್ ಮಾಡಿಸಿರ್ತೀವಿ. ಆದ್ರೂ ಪೊಲೀಸ್ ಇದ್ದಾರೆ ಅಂದರೆ ಅಯ್ಯೋ ಯಾಕೆ ಬೇಕಪ್ಪ, ಹೋದರೆ ಇವ್ರು ಏನೋ ಒಂದು ಹೇಳ್ಬಿಟ್ಟು ಫೈನ್ ಕಿತ್ತುತ್ತಾರೆ ಅಂತ ಎದುರ್ಕೊಂಡು, ಎಲ್ಲ ನಾವು ಕರೆಕ್ಟ್ ಇದ್ರೂ ಅವ್ರಿಗೋಸ್ಕರ ಎದುರ್ಕೊಂಡು ನಾವು ರಿವರ್ಸ್ ಹೋಗೋ ಸಿಚುವೇಶನ್ನಲ್ಲಿ ಬಂದಿದೆ ಈ ಪೊಲೀಸವ್ರು ಮಾಡ್ತಿರೋದಕ್ಕೆ. ಇಷ್ಟೆಲ್ಲ ಪವರ್ ಇದ್ದು ಇವ್ರ ಕೈಯಲ್ಲಿ ಯೂನಿಫಾರ್ಮ್ಗೆ ಅಷ್ಟು ಪವರ್ ಇದೆ, ಅದು ಇದೆ, ನಾನು ಏನಾದರೂ ಮಾಡ್ಬೋದು, ನಾನು ಪೊಲೀಸ್ ನಾನು ಹೊಡೆದ್ರೂ ಹೊಡ್ಸ್ಕೋಬೇಕು. ಈವನ್ ಕಾಮನ್ ಪೀಪಲ್ ಅವರಿಗೆ ರಿಟರ್ನ್ ಮಾತಾಡೋಂಗಿಲ್ಲ, ಅವ್ರು ಮಾತಾಡ್ತಿದ್ದಾರೆ ಅಂದ್ರೇ ಕೈ ಎತ್ಬಿಡ್ತಾರೆ ಇವರು ಪೊಲೀಸರು. ಇಷ್ಟು ಪವರ್ ಇದೆ ಅಲ್ವಾ ನಿಮಗೆ? ಮತ್ತು ಇಷ್ಟು ಪವರ್ ಇರೋರು ಪೊಲಿಟಿಷಿಯನ್ಸ್ ಮುಂದೆ ಹೋಗ್ಬಿಟ್ಟು ಕೈ ಕಟ್ಕೊಂಡು ಏನಕ್ಕೆ ನಿಲ್ತೀರಾ ಸರ್ ನೀವು? ಉತ್ತರ ಬೇಕು ನಮಗೆ. ಈವನ್ ಇವರು ಏನು ರ್ಯಾಲಿ ಎಲ್ಲ ಮಾಡಿದ್ರಲ್ವಾ ಸರ್, ಏನು ಮಾಡ್ತಿದ್ರಿ ನೀವೆಲ್ಲ ಇಷ್ಟು ದಿನ? ಮುದ್ದೆ ತಿಂದು ನಿದ್ದೆ ಮಾಡ್ತಿದ್ರಾ ಏನು ಕತೆ? ಈಗ ರೀಸೆಂಟಾಗಿ ವೀಕೆಂಡ್ ಕರ್ಫ್ಯೂ ಸ್ಟಾರ್ಟ್ ಆಯಿತು, ನಿಮ್ಮ ರ್ಯಾಲಿ ಇವಾಗಲೇ ಮಾಡಬೇಕಿತ್ತಾ? ಇಷ್ಟು ದಿನ ಮಾಡಬೇಕಿತ್ತು. ಇದಕ್ಕೂ ಮುಂಚೆ ವೀಕೆಂಡ್ ಕರ್ಫ್ಯೂ ಆಗೋಕ್ಕಿಂತ ಮುಂಚೆನೂ ಕೋವಿಡ್ ಕೇಸಸ್ ಕಂಟ್ರೋಲಲ್ಲಿ ಇತ್ತಲ್ಲ, ಆವಾಗೂ ಮಾಡಬೇಕಿತ್ತು. ಅವಾಗ ಏನಕ್ಕೆ ಮಾಡಲಿಲ್ಲ ನೀವೆಲ್ಲ? ಇವ್ರು ಈ ಥರ ಮಾಡ್ತಿದ್ದಾರೆ ಅಂದರೆ ರೂಲಿಂಗ್ ಪಾರ್ಟಿ ಏನು ಕಮ್ಮಿ ಇಲ್ಲ. ರೂಲಿಂಗ್ ಪಾರ್ಟಿ ಒಂದು ಮಾಡೆಲ್ ಆಗಿ ಇರಬೇಕು ಜನಕ್ಕೆ. ಬಟ್ CM ಅವ್ರ ಪೊಲಿಟಿಕಲ್ ಸೆಕ್ರೆಟರಿನೇ ಜಾತ್ರೆಗಳಲ್ಲಿ ಹೋಗಿ ಎಲ್ಲ ಎಗರಾಡ್ತಿದ್ದಾರೆ, ಮಜಾ ಮಾಡ್ತಿದ್ದಾರೆ, ಏನು ಕೈಯೆಲ್ಲ ತೋರಿಸ್ಕೊಂಡ್ಬಿಟ್ಟು ಏನೋ ದೊಡ್ಡ ಸಾಧನೆ ಮಾಡ್ಕೊಂಡು ಬಂದಿದ್ದಾರೆ ಅನ್ನಂಗೆ ತಿರುಗಾಡ್ತಿದ್ದಾರೆ. ಸರ್ ಇವಾಗ ಎಲ್ಲೋಯ್ತು? ಈ ನೀವು ರೂಲಿಂಗ್ ಪಾರ್ಟಿಯವರಲ್ಲ, ಈಗ CM ಅವ್ರು ಏನಕ್ಕೆ ವಾಯ್ಸ್ ರೇಸ್ ಮಾಡಲಿಲ್ಲ? ಅವ್ರ ಬಗ್ಗೆ ಮಾಡೋದೆಲ್ಲ ಮಾಡಿಬಿಟ್ಟು ಮೀಡಿಯಾ ಮುಂದೆ ಬಂದು ಸಾರಿ ಕೇಳ್ತಾರೆ. ತಿಂದು ಕೈ ತೊಳ್ಕೊಂಡ್ಮೇಲೆ ಅಯ್ಯೋ ತಿಂದ್ಬಿಟ್ನಲ್ಲಪ್ಪ, ತಿನ್ನಬಾರ್ದಿತ್ತು ಅಂತ ಅಂದ್ಕೊಂಡ್ರೆ ಏನು ಉಪಯೋಗ ಸರ್? ಮುಖ್ಯಮಂತ್ರಿಗಳೇ, ನೀವು ಒಂದು ನಿಷ್ಠಾವಂತ ರಾಜಕಾರಣಿ ಅಂತ ನಂಬಿ ನೀವು
CM ಆಗಿದ್ದಾಗ ಎಷ್ಟು ಖುಷಿ ಪಟ್ಟರು ನಮ್ಮ ಜನ, ಒಬ್ಬ ಎಜುಕೇಟೆಡ್ ಪರ್ಸನ್ CM ಸೀಟ್ ಮೇಲೆ ಕೂಡ್ತಾ ಇದ್ದಾರೆ, ಈಗ ನಮ್ಮ ಕರ್ನಾಟಕದ ಪೊಲಿಟಿಕ್ಸಲ್ಲಿ ಒಂದು ಸ್ವಲ್ಪ ಚೇಂಜಸ್ ಬರ್ತವೆ ಅಂತ ಎಷ್ಟು ಖುಷಿ ಪಟ್ಟರು. ಬಟ್ ನೀವೇನು ಮಾಡ್ತಾ ಇದ್ದೀರಾ, ಇವರೆಲ್ಲ ರ್ಯಾಲಿ ಮಾಡ್ತಿದ್ದಾರೆ, ನಿಮ್ಮ ಪೊಲಿಟಿಕಲ್ ಸೆಕ್ರೆಟ್ರಿನೇ ಹೋಗ್ಬಿಟ್ಟು ಜಾತ್ರೆಗಳಲ್ಲೆಲ್ಲ ತಿರ್ಗಾಡ್ಕೊಂಡು ಬರ್ತಿದ್ದಾರೆ. ಸೊ ಇದಕ್ಕೆ ನೀವೇನು ಮಾಡ್ತಾ ಇದ್ದೀರಾ, ಕೇಸ್ ಹಾಕಿದ್ರಿ ಸರಿ, ನೀವು ಕೇಸ್ ಹಾಕಿದ್ರಿ ಅವ್ರು DK ಶಿವಕುಮಾರ್ ಮೇಲೆ, ಅವ್ರ ಮೇಲೆ, ಇವ್ರ ಮೇಲೆ, ಬಟ್ ಏನು ಉಪಯೋಗ, ಅವ್ರೇನು ಜೈಲಲ್ಲಿ ಕೂತಿದಾರಾ, ಇಲ್ಲ ಅಲ್ವಾ? ಅದೇ ಕಾಮನ್ ಪೀಪಲ್ಗಾದರೆ ನೋಡಿದ ತಕ್ಷಣ ಲಾಟಿ, ಇವ್ರಿಗೆ ಮಾತ್ರ ಕೇಸ್ ಹಾಕಿ ಮತ್ತು 5 ಸ್ಟಾರ್ ಟ್ರೀಟ್ಮೆಂಟ್ ಬೇರೆ ಕೊಡ್ತೀರಾ ಸರ್ ನೀವು? ನಮ್ಮ ಕರ್ನಾಟಕ ಬಂದು ರಾಮಕೃಷ್ಣ ಹೆಗಡೆ ಅವರು, ದೇವೇಗೌಡರು, ವೀರೇಂದ್ರ ಪಾಟೀಲ್ ಇಂಥ ಮಹಾನ್ ವ್ಯಕ್ತಿಗಳ ಆಡಿದ ನಾಡು ಇದು. ಈಗ ನೋಡಿದರೆ ನಮ್ಮ ಗತಿ ಏನಾಗ್ತಾ ಇದೆ, ಎಂಥ ಪೊಲಿಟಿಷಿಯನ್ಸ್ ಕೈಯಲ್ಲಿ ನಮ್ಮ ಕರ್ನಾಟಕ ಬಿದ್ದುಬಿಟ್ಟಿದೆ ಅನ್ನೋ ಒಂದು ಬೇಜಾರಾಗುತ್ತೆ ಥಿಂಕ್ ಮಾಡಿದ್ರೇ. ಏನಕ್ಕೆ ಇದು, ಏನು ಡಿಫ್ರೆನ್ಸ್ ಇದು? ನೀವು ಇರೋದು ಜನಗಳಿಗೋಸ್ಕರ ಕೆಲಸ ಮಾಡೋದು, ಅಂಥದ್ದು ನೀವು ಜನಗಳಿಗೆ ತೊಂದರೆ ಕೊಟ್ಟು ನಿಮ್ಮ ಲೈಫ್ ಸ್ಟೈಲ್ನ ನೀವು ಸೆಟ್ ಮಾಡ್ಕೊಳ್ಳೋಕ್ಕೆ, ನೀವು ಚೆನ್ನಾಗಿ ಹೈಫೈ ಆಗಿರಬೇಕು ಅಂತ ನೋಡ್ಕೊತಾ ಇದ್ದೀರಲ್ವ, ತುಂಬ ತಪ್ಪು ಇದು. ಇದಕ್ಕೆ ಏನಕ್ಕೆ ಯಾರು ಜನನೂ ವಾಯ್ಸ್ ರೇಸ್ ಮಾಡ್ತಾ ಇಲ್ಲ? ಇದಕ್ಕೆ ರಕ್ಷಣಾ ವೇದಿಕೆ ಅವರೇ, ಎಲ್ಲಿದೆ ನಿಮ್ಮ ರಕ್ಷಣೆ? ಈಗ ಬೇಕಾಗಿರೋದು ನೀವು ಜನಗಳಿಗೆ, ಬೇರೆ ಟೈಮಲ್ಲಿ ಏನು ರಕ್ಷಣೆ ಮಾಡೋದು ಬೇಕಾಗಿಲ್ಲ, ಇಂಥ ಕಷ್ಟದ ಕಾಲದಲ್ಲೇ ನಿಮ್ಮ ರಕ್ಷಣೆ, ನಿಮ್ಮ ಸಪೋರ್ಟ್ ಬೇಕಾಗಿರೋದು. ಬನ್ನಿರಿ, ವಾಯ್ಸ್ ರೇಸ್ ಮಾಡಿರಿ. ಸ್ವಯಂ ಘೋಷಿತ ದೇಶ ಅಭಿಮಾನಿಗಳು, ಬಜರಂಗ್ ದಳದವ್ರು ಇದ್ದೀರಾ, ಎಲ್ಲಿದ್ದೀರಾ? ಈಗ ಬನ್ನಿ, ನಿಮ್ಮ ಅಭಿಮಾನ ತೋರಿಸ್ರಿ. ಅಭಿಮಾನ ಅಂದರೆ ನನ್ನ ದೇಶ ಅನ್ನೋದಲ್ಲ, ನನ್ನ ದೇಶದಲ್ಲಿರೋ ಜನತೆ ಅಂತ ಬರಬೇಕು ಸರ್ ಅಭಿಮಾನ. ಈಗ ಇನ್ನೂ ಇದ್ದಾರೆ ಶಿಸ್ತಿನ ಸಿಪಾಯಿ ಅಂತ ಹೇಳ್ಕೊಂಡು ತಿರುಗ್ತಾರೆ RSS ಅವರು. ಸರ್ ಎಲ್ಲೋಯ್ತು ನಿಮ್ಮ ಶಿಸ್ತು? ತೋರಿಸ್ರಿ, ಈಗ ಬನ್ನಿ, ಈಗ ಜನಗಳ ಜೊತೆ ನಿಲ್ರಿ, ಇಂಥ ಮ್ಯಾಟ್ರಸಲ್ಲಿ ವಾಯ್ಸ್ ರೇಸ್ ಮಾಡಿರಿ ಸರ್. ಸುಮ್ಮನೆ ಯಾರೋ ಅಂಗಡಿಯಲ್ಲಿ ಕನ್ನಡದಲ್ಲಿ ಅಂಗಡಿ ಟೈಟಲ್ ಹಾಕ್ಕೊಂಡಿಲ್ಲ ಅಂತ ಅಲ್ಲೋಗ್ಬಿಟ್ಟು ವೀಡಿಯೋಗಳೆಲ್ಲ ಮಾಡಿಕೊಂಡು ಫೇಸ್ಬುಕ್ಕಲ್ಲಿ ಎಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ಹಾಕೋದಲ್ಲ ಸರ್. ಅದು ಅಲ್ಲ ಹೋರಾಟ, ಇದು ಹೋರಾಟ. ಇಂಥದ್ದು ಹೋರಾಟ ಬೇಕಾಗಿರೋದು ಸರ್. ಅದನ್ನು ನಾವು ನೆಕ್ಸ್ಟೂ ಮಾಡ್ಕೋಬೋದು ಸರ್, ಹೆಸರೆಲ್ಲ ಚೇಂಜ್ ಮಾಡೋದು. ಬಟ್ ಇದ್ರ ಕಾಯಲ್ಲ ಸರ್. ಇಂಥ ಸಿಚುವೇಶನಲ್ಲಿ ಜನ ಯಾವ ಥರ ಆಗ್ತಾ ಇದ್ದಾರೆ, ಏನು ಕಷ್ಟಗಳು ಪಡ್ತಾ ಇದ್ದಾರೆ, ಬಂದು ಜನಗಳಿಗೋಸ್ಕರ ನಿಲ್ರಿ ಸರ್. ಶಾಪ್ಗಳ ಹತ್ರ ಹೋಗಿ ಅಲ್ಲೆಲ್ಲ ನಾವು ಜಗಳಗಳೆಲ್ಲ ಆಮೇಲೆ ಮಾಡ್ಕೊಳ್ಳೋಣ, ಫಸ್ಟ್ ಇದಕ್ಕೆ ನೀವು ಸಪೋರ್ಟ್ ಮಾಡಿರಿ ಸರ್. ನೋಡಿ, ಇದು ನಮ್ಮ ಸ್ಟೇಟಿನ ಸಿಚುವೇಶನ್ ಬಂದಿರೋದು. ನಾವು ಅಷ್ಟೇ ಸೋಷಿಯಲ್ ಮೀಡಿಯಾದಲ್ಲೆಲ್ಲ ನೋಡ್ತಾ ಇದ್ದೀವಿ, ಮೀನಿಂಗ್ಲೆಸ್ ಕೇಸಸ್ ಇರ್ತವೆ, ಅವನ್ನ ನಾವೆಲ್ಲ ಫಾರ್ವರ್ಡ್ ಮಾಡ್ತೀವಿ, ಅದಕ್ಕೆ ವಾಯ್ಸ್ ರೇಸ್ ಮಾಡ್ತೀವಿ, ಅದು ಇದು ಎಲ್ಲ ಮಾಡ್ತೀವಿ. ಬಟ್ ಮೇನ್ ನಾವು ಎಲ್ಲಿ ವಾಯ್ಸ್ ರೇಸ್ ಮಾಡಬೇಕು ಅಲ್ಲಿ ಮಾಡ್ತಾ ಇಲ್ಲ. ಸೊ ವಿಡಿಯೋ ನೋಡಿದ್ರಲ್ವ, ಇದು ನನ್ನ ಒಪಿನಿಯನ್ ಇದು ಇದೆ. ನಿಮ್ಮ ಒಪಿನಿಯನ್ ಏನು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನಾನು ಮಾತಾಡಿರೋದು ಅಥವಾ ನಾನು ಅನಿಸಿರೋದು ತಪ್ಪಿದೆಯಾ, ಕರೆಕ್ಟ್ ಇದೆಯಾ ಅನ್ನೋದನ್ನು ನೀವು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಕೀಪ್ ಸ್ಮೈಲಿಂಗ್, ಬೈ ಬಾಯ್.